ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಆಶಾ ಚಂದ್ರಪಟ್. ಆಶಾ ಸ್ಥಳಪಾಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವಿವತ್ತೊಂದು ಚೀಸಿ ಪನ್ನೀರ್ ಟಿಕ್ಕಾ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೇವೆ. ಪ್ರೋಟೀನ್ ರಿಚ್ ಸ್ಯಾಂಡ್ವಿಚ್ ಇದು. ಬನ್ನಿ ಸ್ನೇಹಿತರೆ, ಈಗ ಹೇಗೆ ಮಾಡೋದು ಅಂತೇಳಿ ನೋಡುವ. ಮೊದಲಿಗೆ ಪನ್ನೀರನ್ನು ಒಂದು ಬೌಲಿಗೆ ಹಾಕ್ಕೊಳ್ಳುವ. ಅದನ್ನು ನಾವು ಮ್ಯಾರಿನೇಟ್ ಮಾಡಬೇಕಾಗ್ತದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸಿನ ಹುಡಿ, ಅರಶಿನ ಹುಡಿ, ಹಾಗೆಯೇ ಸ್ವಲ್ಪ ಇಂಗು, ನಿಮಗೆ ಎಷ್ಟು ಮಸಾಲೆ ಬೇಕೋ ಅಷ್ಟು ಗರಂ ಮಸಾಲ, ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಬ್ಲ್ಯಾಕ್ ಸಾಲ್ಟು, ಪೆಪ್ಪರು, ಆಮ್ಚೂರು ಹುಡಿ ಹಾಗೂ 3 ಟೇಬಲ್ ಸ್ಪೂನಷ್ಟು ಮೊಸರು ಇವಿಷ್ಟನ್ನು ಹಾಕಿ ಚೆನ್ನಾಗಿ ನಿಧಾನಕ್ಕೆ ಮಿಕ್ಸ್ ಮಾಡಿ, ಪನ್ನೀರ್ ಹುಡಿ ಆಗದ ಹಾಗೆ ಪನ್ನೀರ್ನ ಎಲ್ಲ ಮೂಲೆಗಳಿಗೂ ಸರಿಯಾಗಿ ಮಸಾಲೆ ಹಿಡಿಯುವ ಹಾಗೆ ನೋಡಿ ಈ ಥರ. ಹೀಗೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಗೂ ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಪುನಃ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದು ನೋಡಿ, ಈಗ ಮಿಕ್ಸ್ ಆಗಿ ರೆಡಿ ಆಯಿತು. ನೋಡಿ ಈ ಥರ ಮಿಕ್ಸ್ ಆಗಬೇಕು. ಇದನ್ನು ಇನ್ನೀಗ 10 ರಿಂದ 20 ನಿಮಿಷದವರೆಗೆ ಇದನ್ನು ಮುಚ್ಚಿ ಇಡಬೇಕು ಮ್ಯಾರಿನೇಟ್ ಆಗಲಿಕ್ಕೆ. ಈಗ ನಾವು ಸ್ಯಾಂಡ್ವಿಚ್ ಮಾಡಲಿಕ್ಕೆ ಬೇಕಾದ ತರಕಾರಿಗಳನ್ನು ಕಟ್ ಮಾಡಿಕೊಳ್ಳುವ. ಮೊದಲಿಗೆ ಕ್ಯಾಬೇಜನ್ನು ಸಣ್ಣದಾಗಿ ಹೆಚ್ಚಿಕೊಳ್ಳುವ. ಎಷ್ಟು ಸಣ್ಣಕ್ಕೆ ಸಾಧ್ಯವೋ ಅಷ್ಟು ಸಣ್ಣಕ್ಕೆ. ಇದನ್ನೆಲ್ಲ ನಾವು ಫ್ರೈ ಮಾಡೋದಿದೆ. ಒಂದು ಬೇಯಿಸಿದ ಆಲೂಗಡ್ಡೆ, ಇದು ದೊಡ್ಡದಿದೆ ಹಾಗಾಗಿ ನಾನು ಅರ್ಧ ತಗೊಂಡಿದ್ದೇನೆ. ನಾನಿಲ್ಲಿ ಒಂದು 5 ರಿಂದ 6 ಜನಕ್ಕೆ ಆಗುವಷ್ಟು, ಅಂದರೆ ಒಂದು 6-8 ಸ್ಯಾಂಡ್ವಿಚ್ ಆಗುವಷ್ಟು ಸ್ಯಾಂಡ್ವಿಚ್ ಮಾಡ್ತಾಯಿದ್ದೇನೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ಮಕ್ಕಳಿದ್ರೆ ನೋಡ್ಕೊಂಡು ಹಾಕಿ. ಒಂದು ಈರುಳ್ಳಿ, ಸಣ್ಣದಿದ್ದರೆ 2 ಹಾಕಿ. ಸಣ್ಣದಾಗಿ ಎಷ್ಟು ಸಣ್ಣಕ್ಕಾಗ್ತದೆ ಅಷ್ಟು ಸಣ್ಣಕ್ಕೆ ಅದನ್ನು ಕಟ್ ಮಾಡಿಕೊಳ್ಬೇಕು. ನಮ್ಮ ಪನ್ನೀರು ಮ್ಯಾರಿನೇಟ್ ಆಗಿ ರೆಡಿಯಾಗಿದೆ ನೋಡಿ. ಈ ಥರ ಎಲ್ಲದಕ್ಕೂ ಹಿಡ್ಕೊಳ್ಬೇಕದು. ಈಗ ಇದು ಟೋಸ್ಟ್ ಮಾಡಲಿಕ್ಕೆ ರೆಡಿಯಾಗಿದೆ. ದಪ್ಪ ತಳದ ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಎಣ್ಣೆ ಹಾಕಿ, ನಿಮಗೆ ಯಾವ ಎಣ್ಣೆ ಅವೈಲೇಬಲ್ ಇದೆ ಆ ಎಣ್ಣೆ ಹಾಕ್ಕೊಳ್ಬೋದು. ನಾವಿಲ್ಲಿ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೇವೆ. ಹಾಗೆ ಕೋಟಾದ ಪನ್ನೀರ್ಗಳನ್ನು ತವಾದ ಮೇಲೆ ಇಟ್ಟು 4 ಕಡೆ ಕೂಡ ಚೆನ್ನಾಗಿ ಫ್ರೈ ಆಗೋವರೆಗೆ, ಅಂದರೆ ಅದು ಮೊಸರೆಲ್ಲ ಸರಿಯಾಗಿ ಫ್ರೈ ಆಗೋವರೆಗೆ ಕೂಡ ಅದನ್ನು ಫ್ರೈ ಮಾಡಿ 4 ಕಡೆ ತಿರುಗಿಸಿ 4 ಕಡೆ ಕೂಡ ಚೆನ್ನಾಗಿ ಫ್ರೈ ಆಗುವ ಹಾಗೆ ನೋಡಿಕೊಳ್ಳಿ. ಅದನ್ನು ಸಣ್ಣ ಉರಿಯಲ್ಲೇ ಮಾಡಿ, ಇದು ದೊಡ್ಡ ಉರಿಯಲ್ಲಿ ಮಾಡಿದರೆ ಸೀದೋಗ್ತದೆ. ಅದರಿಂದಾಗಿ ಇದು ಸ್ವಲ್ಪ ಟೈಮ್ ತಗೊಳ್ತದೆ, ಯಾಕಂದರೆ ಸಣ್ಣ ಉರಿಯಲ್ಲೇ ಇದನ್ನು ಫ್ರೈ ಮಾಡಬೇಕಾಗಿರೋದ್ರಿಂದ. ಈಗ ನೋಡಿ, ಇದು ರೋಸ್ಟ್ ಆಗಿ ರೆಡಿ ಆಯಿತು. ಸಾಕಿದಾಗಿರೋದು, ಸೀದೋಗೋದೇನು ಬೇಡ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಯಾವುದು ಅವೈಲೇಬಲ್ ಇದೆ ಆ ಎಣ್ಣೆ, ನಿಮಗೆ ಯಾವುದು ಇಷ್ಟನೋ ಅದನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಅದಕ್ಕೆ ಒಂದು ಸ್ವಲ್ಪ ಬೆಣ್ಣೆ, ಒಂದು 2 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಳ್ಬೇಕು. ಬೆಣ್ಣೆ ಮತ್ತು ಎಣ್ಣೆ ಸರಿಯಾಗಿ ಕರಗಿ ಬಿಸಿ ಆದ ಮೇಲೆ ಅದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಂತಹ ಹಸಿಮೆಣಸು ಹಸಿಮೆಣಸನ್ನು 1 ನಿಮಿಷ ಫ್ರೈ ಮಾಡಿ, ಹಾಗೆಯೇ ಅದರ ಖಾರ ಸರಿಯಾಗಿ ಎಣ್ಣೆಗೆ ಬಿಟ್ಕೊಳ್ಳಿಗೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡನ್ನು ಕೂಡ ಹಸಿ ವಾಸನೆ ಹೋಗುವವರೆಗೆ ಫ್ರೈ ಮಾಡಬೇಕು. ಒಮ್ಮೆ ಅದರ ಹಸಿ ವಾಸನೆ ಹೋಗ್ತಾ ಇದ್ದಾಗೆ ನೀರುಳ್ಳಿ ಸೇರಿಸ್ಕೊಳ್ಳಿ. ನೀರುಳ್ಳಿ ಟ್ರಾನ್ಸ್ಪರೆಂಟ್ ಆಗುವ ತನಕ ಫ್ರೈ ಮಾಡಬೇಕಾಗ್ತದೆ. ಅದಕ್ಕೊಂದು 2 ನಿಮಿಷ ತಗೊಳ್ತದೆ. ಅದು ನಾವು ಸಣ್ಣ ಉರಿಯಲ್ಲಿ ಮಾಡ್ತಾ ಇರೋದ್ರಿಂದಾಗಿ. ಒಮ್ಮೆ ಅದು ಟ್ರಾನ್ಸ್ಪರೆಂಟ್ ಆಗ್ತಾ ಇದ್ದ ಹಾಗೆ ಅದಕ್ಕೆ ಕ್ಯಾಬೇಜನ್ನು ಸೇರಿಸ್ಕೊಳ್ಳಿ. ಎಷ್ಟು ಸಣ್ಣದಾಗಿ ಸಾಧ್ಯವೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ ಕ್ಯಾಬೇಜನ್ನು.
ಅದನ್ನು ಕೂಡ ಹಾಗೆ ಒಂದು ಸ್ವಲ್ಪ ಅರ್ಧ ಬೇಯುವಷ್ಟು ಅದನ್ನು ಫ್ರೈ ಮಾಡಿ. ನೋಡಿ, ಕ್ಯಾಬೇಜು ಇಷ್ಟು ಫ್ರೈ ಆದರೆ ಸಾಕಿದು. ತವಾದ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ನಮಗೀಗ ಸ್ವಲ್ಪ ಮೈದಾ ಅಥವಾ ಗೋಧಿ ಹುಡಿ, ನಾವಿಲ್ಲಿ ಮೈದಾ ಹಾಕಿದ್ದೇವೆ, ಮೈದಾ ಇಷ್ಟ ಇಲ್ಲದವರು ಗೋಧಿ ಹುಡಿ ಹಾಕ್ಕೊಳ್ಬೋದು. ಗೋಧಿ ಹುಡಿಯನ್ನು ಒಂದು ನಿಮಿಷ ಅದನ್ನು ಹಸಿ ವಾಸನೆ ಹೋಗುವವರೆಗೆ ಅದರಲ್ಲೇ ತವಾದಲ್ಲೇ ಫ್ರೈ ಮಾಡಿಕೊಂಡು 1-2 ನಿಮಿಷ ಮಾಡಿದ್ರೆ ಸಾಕಾಗ್ತದೆ. ಅದನ್ನು ಕ್ಯಾಬೇಜ್ ಹಾಗೂ ಈರುಳ್ಳಿ ಜೊತೆಗೆ ಮಿಕ್ಸ್ ಮಾಡಿಕೊಳ್ಳುವ. ಇದೆಲ್ಲವೂ ಸರಿಯಾಗಿ ಮಿಕ್ಸ್ ಆದ ನಂತರ ಅದಕ್ಕೆ ಸ್ವಲ್ಪ ಒರೆಗಾನೋ, ಚಿಲ್ಲಿ ಫ್ಲೇಕ್ಸ್ ಹಾಗೂ ಡ್ರೈ ಬೇಸಿಲ್, ಫ್ರೆಶ್ ಬೇಸಿಲ್ ಇದ್ದರೆ ಫ್ರೆಶ್ ಬೇಸಿಲ್ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಡ್ರೈ ಬೇಸಿಲ್ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಳುವ. ಪುನಃ ಎಲ್ಲವೂ ಕೂಡ ಒಮ್ಮೆ ಸರಿಯಾಗಿ ಮಿಕ್ಸ್ ಆಗ್ತಾ ಇದ್ದ ಹಾಗೇ ಅದಕ್ಕೆ 4-5 ಟೇಬಲ್ ಸ್ಪೂನಷ್ಟು ಹಾಲನ್ನು ಸೇರಿಸ್ಕೊಳ್ಬೇಕು. ಅದನ್ನು ನೋಡಿಕೊಳ್ಳಿ, ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕಬೇಕಾಗ್ತದೆ. ನಾನಿಲ್ಲಿ ಮೊದಲಿಗೆ 4-5 ಹಾಕಿದ್ದೇನೆ. ಅದನ್ನೀಗ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ತುಂಬ ಗಟ್ಟಿ ಆಯಿತು ಅಂತಾದರೆ ಮತ್ತೊಂದು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಳ್ಬೇಕಾಗ್ತದೆ. ಅದು ನಿಮ್ಮ ಅಳತೆ ನೋಡಿಕೊಂಡು ಹಾಕಬೇಕಾಗ್ತದೆ. ಅದನ್ನು ಮಿಕ್ಸ್ ಮಾಡಿದ ನಂತರ ಸ್ಮ್ಯಾಶ್ ಮಾಡಿಟ್ಟ ಆಲೂಗಡ್ಡೆಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆಮೇಲೆ ನಾವು ಏನು ಫ್ರೈ ಮಾಡಿ ಇಟ್ಟಿದ್ದೇವೆ ಪನ್ನೀರ್, ಅದನ್ನು ಕೂಡ ಹಾಕ್ಕೊಳ್ಬೇಕು. ಅದನ್ನು ಹಾಕಿ ಲೈಟಾಗಿ ಅದನ್ನು ಹುಡಿ ಮಾಡಿಕೊಳ್ಬೇಕು. ಕೈಯಲ್ಲಿ ಹುಡಿ ಮಾಡೋದೇನು ಬೇಡ, ನೀವೇನು ಸ್ಪೂನಲ್ಲಿ ಅದನ್ನು ಮಗಚ್ತಾ ಇದ್ದೀರಾ ಅದೇ ಸ್ಪೂನಲ್ಲಿ ಒಂದು ಸ್ವಲ್ಪ ಅಲ್ಲಿಗೆ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಸ್ಮ್ಯಾಶ್ ಮಾಡಿದ ಪನ್ನೀರ್ ಹಾಗೂ ಆಲೂಗಡ್ಡೆ ಸೇರಿಸಿದ್ದನ್ನು ಸರಿಯಾಗಿ ಮಿಕ್ಸ್ ಆಗುವವರೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದೀಗ ಸ್ವಲ್ಪ ಗಟ್ಟಿಯಾಯಿತು ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಪುನಃ 2 ಟೇಬಲ್ ಸ್ಪೂನಷ್ಟು ಹಾಲು ಸೇರಿಸ್ಕೊಳ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸರಿಯಾಗಿ ಒಂದು ಕುದಿಲಿ. ಅದು ಸರಿಯಾಗಿ ಕುದಿದ ಮೇಲೆ ಅದಕ್ಕೆ ಸ್ವಲ್ಪ 2 ಕ್ಯೂಬಿನಷ್ಟು ಚೀಸ್ ಹಾಕ್ತಾ ಇದ್ದೇವೆ. ಇಂಥದ್ದೇ ಚೀಸ್ ಅಂತ ಏನಿಲ್ಲ, ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇದೆ ಆ ಚೀಸ್ ಹಾಕ್ಕೊಳ್ಬೋದು. ಚೀಸನ್ನು ತುರಿದು ಅದಕ್ಕೆ ಸೇರಿಸ್ಕೊಂಡು ಸರಿಯಾಗಿ ಅದನ್ನೊಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಮೇಲಿಂದ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಕೂಡ ಹಾಕಿಕೊಳ್ತಾ ಇದ್ದೇವೆ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು, ಇದೆಲ್ಲವೂ ನೀವು ಲೋ ಫ್ಲೇಮಲ್ಲೇ ಮಾಡಿಕೊಳ್ಬೇಕಾಗ್ತದೆ, ಇಲ್ಲದಿದ್ದರೆ ಅಡಿ ಕೂತ್ಕೊಳ್ತದೆ. ಅದು ಸರಿಯಾಗಿ ಕ್ರೀಮಿ ಟೆಕ್ಸ್ಚರ್ ಬರುವವರೆಗೆ ಅದನ್ನು ಮಗುಚಿ ಬಿಸಿ ಮಾಡಬೇಕಾಗ್ತದೆ. 1-2 ನಿಮಿಷ ಟೈಮ್ ತಗೊಳ್ತದೆ ಚೀಸೆಲ್ಲ ಕರಗಿ ಪನ್ನೀರ್ ಜೊತೆಗೆ ಮಿಕ್ಸ್ ಆಗಲಿಕ್ಕೆ. ಇದೀಗ ನೋಡಿ, ಇದು ರೆಡಿ ಆಯಿತು. ಮೇಲಿಂದ ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳುವ. ಫ್ರೆಶ್ ಈರುಳ್ಳಿ 1-2 ಟೇಬಲ್ ಸ್ಪೂನಷ್ಟು, ಹಾಗೆಯೇ 1-2 ಟೇಬಲ್ ಸ್ಪೂನಷ್ಟು ಟೊಮ್ಯಾಟೊ ಕೂಡ ಹಾಕ್ಕೊಳ್ಳುವ. ಅದು ನಮಗೆ ಕ್ರಂಚಿನೆಸ್ ಕೊಡ್ತದೆ, ಅದಕ್ಕೋಸ್ಕರ. ಅದನ್ನು ಸರಿಯಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳುವ. ಇದು ಬೇಯುವುದೇನಿಲ್ಲ, ಅದು ಗರಿಯಾಗಿ ನಮಗೆ ಬಾಯಿಗೆ ಸಿಗಬೇಕದು. ಈಗ ಗೋಧಿಯ ಬ್ರೆಡ್ ತಗೊಂಡಿದ್ದೇವೆ ನಾವು, ಬ್ರೌನ್ ಬ್ರೆಡ್ ಅಂತ ನಾವೇನು ಹೇಳ್ತೇವೆ. ಅದನ್ನು ಟೋಸ್ಟರ್ ಮೇಲೆ ಇಟ್ಕೊಂಡು ಸ್ವಲ್ಪ ಬೆಣ್ಣೆ ಹಚ್ಚಿ ನಾವೇನು ಮಾಡಿ ಇಟ್ಟಿದ್ದೇವೆ ಮಿಕ್ಸ್ಚರ್, ಅದನ್ನು 1 ಟೇಬಲ್ ಸ್ಪೂನಷ್ಟು ಬ್ರೆಡ್ಡಿನ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಮೇಲಿಂದ 1 ಹಾಳೆ ಚೀಸ್ ಸ್ಲೈಸ್ ಇಟ್ಟು, ಮೇಲಿಂದ ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಮೊಳಕೆ ಕಟ್ಟಿದ ಹೆಸರು ಕಾಳು ಹಾಕಿ ಅದರ ಮೇಲೆ ಇನ್ನೊಂದು ಬ್ರೆಡ್ ಇಟ್ಟು ಟೋಸ್ಟರನ್ನು ಮುಚ್ಚಿ ಸಣ್ಣ ಉರಿಯಲ್ಲಿ ಟೋಸ್ಟ್ ಮಾಡಬೇಕು. ಅದನ್ನು ಒಂದು ಸ್ವಲ್ಪ ಒಮ್ಮೆ ಬಿಸಿ ಆಗ್ತಾ ಇದ್ದಾಗ ಅದನ್ನು ತಿರುಗಿಸಿ 2 ಕಡೆ ಬೇಯಿಸ್ಕೊಳ್ಬೇಕು, ಇಲ್ಲದಿದ್ದರೆ ಒಂದು ಕಡೆ ಸೀದು ಹೋಗ್ತದೆ. ಅದಕ್ಕೋಸ್ಕರ 2 ಕಡೆ ಒಂದೇ ಲೆಕ್ಕ ಫ್ರೈ ಆಗುವ ಹಾಗೆ ನೋಡಿಕೊಳ್ಬೇಕು. ಅದರ ಮುಚ್ಚಳ ಓಪನ್ ಮಾಡಿ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳಿ.
ಇಲ್ಲ ಫಸ್ಟಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡ್ರೂ ಆಗ್ತದೆ. ಬೆಣ್ಣೆ ತುಂಬ ರೋಸ್ಟ್ ಆಗೋದು ಬೇಡ ಅಂತಿರುವವರು ಒಂದು ಅರ್ಧ ರೋಸ್ಟ್ ಆದ ಮೇಲೆ ಬೆಣ್ಣೆ ಹಾಕ್ಕೊಳ್ಳಿ. ಪುನಃ ಅದನ್ನು ಕ್ಲೋಸ್ ಮಾಡಿ ಇನ್ನೊಂದು ಕಡೆಗೆ ಕೂಡ ಅದೇ ಥರ ಬೆಣ್ಣೆ ಹಾಕ್ಕೊಂಡು ಎರಡೂ ಕಡೆ ಕೂಡ ಒಂದೇ ಥರ ಫ್ರೈ ಆಗುವ ಹಾಗೆ ಅದನ್ನು ರೋಸ್ಟ್ ಮಾಡಿಕೊಳ್ಳುವ. ಇದನ್ನು ಸಣ್ಣ ಉರಿಯಲ್ಲೇ ಮಾಡಿ, ದೊಡ್ಡ ಉರಿಯಲ್ಲಿ ಮಾಡಿದರೆ ಖಂಡಿತ ಸೀದು ಹೋಗ್ತದೆ ನಿಮ್ಮ ಸ್ಯಾಂಡ್ವಿಚ್ಚು. ನೋಡಿ, ನಮ್ಮ ಸ್ಯಾಂಡ್ವಿಚ್ ರೆಡಿ ಆಯಿತು. ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆದರೆ ಸಾಕದು. ಬಿಸಿ ಬಿಸಿಯಾದ ಚೀಸಿ ಸ್ಯಾಂಡ್ವಿಚ್ ರೆಡಿ ಆಯಿತು ನಮ್ಮದು. ಇದನ್ನೀಗ ಪ್ಲೇಟಿಗೆ ಹಾಕ್ಕೊಂಡು ಕಟ್ ಮಾಡಿ ತೋರಿಸ್ತೇವೆ ಹೇಗಿರ್ತದೆ ಅಂತ ಹೇಳಿಕೊಂಡು. ಬಿಸಿ ಇರ್ತದೆ, ಜಾಗ್ರತೆಯಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಬಿಸಿ ಬಿಸಿಯಾದ ಚೀಸಿ ಸ್ಯಾಂಡ್ವಿಚ್ ತಿನ್ನಲು ರೆಡಿ ಆಯಿತು. ಇದಕ್ಕೆ ಮೇಲಿಂದ ಒಂದು ಸ್ಲೈಸ್ ಚೀಸನ್ನು ಪುನಃ ತುರಿದು ಹಾಕಿದರೆ ಇನ್ನೂ ಟೇಸ್ಟಿಯಾಗಿರ್ತದೆ ಇದು. ಜೊತೆಗೆ ಗ್ರೀನ್ ಚಿಲ್ಲಿ ಸಾಸ್ ಹಾಗೂ ಟೊಮೆಟೊ ಕೆಚಪ್ ಜೊತೆಗೆ ಸರ್ವ್ ಮಾಡಿ ಅದನ್ನು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಮತ್ತೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇವೆ. ಧನ್ಯವಾದಗಳು.